ಇವತ್ತು ನಾವು ಕಾಣ್ತಾ ಇದ್ದೇವೆ. ಇವತ್ತಿನ ದಿನಮಾನದಲ್ಲಿ ಏನಪ್ಪಾ ಅಂದ್ರ ಕರ್ಮ ಮಾಡೋರು, ಕೆಲಸ ಮಾಡೋರು ಸಮಾಜದೊಳಗೆ ಬಹಳಷ್ಟು ಕೆಟ್ಟ ಕೃತ್ಯಗಳನ್ನ ಮಾಡ್ತಿರ್ತಾರೆ. ಬಹಳ ನೆಮ್ಮದಿಯ ಜೀವನವನ್ನು ಮಾಡ್ತಿರ್ತಾರ. ಕೆಲವೊಬ್ಬರ ಪ್ರತಿನಿತ್ಯ ಮಾಡಲಾರದ ವ್ಯಭಿಚಾರಗಳನ್ನ, ಕೆಟ್ಟ ಕೆಲಸಗಳನ್ನ ಮಾಡ್ತಿರ್ತಾರ. ಅತಿ ನೆಮ್ಮದಿಯಿಂದ ಇರ್ತಾರ. ಅವಾಗ ಸಾಮಾನ್ಯ ಜನರಿಗೆ ಆ ಕೆಟ್ಟ ಜನರ ಕೃತಿಗಳನ್ನ ನೋಡಿ ಏನ್ಪಾ ನಾವು ಎಷ್ಟು ಪ್ರಾಮಾಣಿಕತೆಯಿಂದ ಸತ್ಯದಿಂದ ನಡೆದ್ರು ದೇವರ ದಾನ ಇಲ್ಲೋ ಅನ್ನುವಂತ ಭಾವನೆ ನಮಗ್ ಬರ್ತೈತಿ. ಬಟ್ ಅದೇನಪ್ಪಾ ಅಂದ್ರ ಅವನು ಪೂರ್ವ ಜನ್ಮದ ಕರ್ಮಕ್ಕೆ ಬಾಧ್ಯನಾಗಿ ಇವತ್ತು ಒಂದು ಚಂದ ಕಾಣಿಸ್ತಿರ್ತೈತಿ ಜೀವನ. ಅದಕ್ಕೆ ಯಾರು ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಕರ್ಮಗಳನ್ನ ಮಾಡಿರ್ತಾರಲ್ಲ ಅವ್ರದ್ದು ಇವತ್ತು ಚಲೋ ಕಾಣಿಸ್ತೈತಿ. ಈಗ ಮಾಡುವಂತ ಕೆಟ್ಟ ಕರ್ಮ ಕಾರ್ಯಗಳಿಂದ ಅವ್ರದ್ದು ತುಂಬಿ ಬರ್ಬೇಕಂತಿರ್ತಾರ ಒಂದೊಂದ್ಸಲ. ಅದಕ್ಕೆ ಒಟ್ಟಿನಲ್ಲಿ ಯಾವೇ ವ್ಯಕ್ತಿ ಆಗ್ಲಿ ಈ ಮಾನವ ಜನ್ಮ ಬಹಳಷ್ಟು ದೊಡ್ಡದು. ಒಂದು ಸಾಮಾನ್ಯ ಯಾವುದೇ ಕೆಲಸ ಇರಲಿ ಅದು ಮಾಡಬೇಕಂತೂ ಮನಸ್ಪೂರ್ವಕವಾಗಿ ಮನ ತುಂಬಿ ಒಂದು ಸತ್ಯದ ನ್ಯಾಯಯುತವಾದಂತ ಧರ್ಮದಲ್ಲಿ ನಾವು ನಡೆದಿದ್ದೇ ಆದ್ರೆ ನಮ್ಮ ಜೀವನ ಸಾರ್ಥಕ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಅದಕ್ಕೆ ಬಸವಣ್ಣವರು ಹೇಳಿದ್ರು, ದೇವಲೋಕ ಮೃತ್ಯುಲೋಕ ಬೇರೆಲ್ಲ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯ ನುಡಿಯುವುದೇ ಮೃತ್ಯುಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದು ಸತ್ಯ ಕೂಡಲ ಸಂಗಮ ದೇವ. ಒಟ್ಟಿನಲ್ಲಿ ಈ ಜನ್ಮದ ಸ್ವಾರ್ಥಕತೆಯನ್ನ ನಾವು ಕಾಣ್ಬೇಕಾದ್ರೆ ಕಾಯಕದೊಳಗೆ ನಡಿಬೇಕು. ಎಂತ ಕಾಯಕ ಇರ್ಬೇಕಂದ್ರೆ ಪ್ರಾಮಾಣಿಕ ಮತ್ತು ಸತ್ಯ ನ್ಯಾಯಯುತವಾದಂತ ಒಂದು ಕರ್ಮದಲ್ಲಿ ನಡಿಬೇಕು. ಒಂದೆಡೆ ಅಕಸ್ಮಾತ್ ನಾವು ಹಿಂದಿನ ಜನ್ಮದಲ್ಲಿ ಏನಾದರೂ ಕೆಟ್ಟ ಕರ್ಮಗಳನ್ನ ಮಾಡಿದ್ರು ಈ ಜನ್ಮದಲ್ಲಿ ನಾವು ಒಳ್ಳೆಯ ಕರ್ಮಗಳನ್ನ ಮಾಡೋದ್ರಿಂದ ಬರಲಿರುವ ಕಷ್ಟಗಳ ದೂರ ಆಗುವಂತ ಒಂದು ಶಕ್ಯತೆ ಇದೆ. ಅನಿವಾರ್ಯವಾಗಿ ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮಕ್ಕೆ ಬಹಳಷ್ಟು ಕೆಟ್ಟ ಕರ್ಮ ಇತ್ತಂದ್ರ ಅದು ಎಲ್ಲಿ ಹೋದ್ರು ಬಿಡೋದಲ್ಲ. ಅದಕ್ಕೆ ಈಗ ನಾವು ಏನಾದರೂ ನಮ್ಮಲ್ಲಿ ಕೆಟ್ಟ ಕೃತಿಗಳ ಮಾಡೋದ್ರಿಂದ ಈಗಿಲ್ಲ ಮುಂದಾದ್ರೂ ಹಿಂದಿನ ಪುಣ್ಯದ ಪ್ರಾಬಲ್ಯ ಹೆಚ್ಚಾದಾಗ ಗಾಡಿ ಭಾಗ ಚಂದ ಓಡ್ತಿರ್ತೈತಿ. ಅದಕ್ಕೆ ಹೇಳ್ತಾರ, ನಾವು ಬಸವಣ್ಣವರು ಹೇಳಿದ್ರು, ಸತ್ಯದ ಮಾರ್ಗದೊಳಗೆ ನಡಿಬೇಕು. ದೇವಲೋಕ ಬೇರೆ ಇಲ್ಲ, ಮೃತ್ಯುಲೋಕ ಬೇರೆ ಇಲ್ಲ, ಇದೇ ದೇವಲೋಕ ಇದೇ ಮೃತ್ಯುಲೋಕ ಅಂತೇಳಿ ಸನ್ಮಾರ್ಗದಲ್ಲಿ ನಡೆದ ನಮ್ಮ ಜೀವನ ಸಾರ್ಥಕತೆಯನ್ನು ಮಾಡ್ಕೊಂಡ್ರೆ ಇದ ದೇವಲೋಕ ಅನ್ನುವಂತ ಮಾತನ್ನ ಬಸವಾದಿ ಶರಣರು ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ನಡೆಯೋಣ ಎನ್ನುವಂತ ಮಾತನ್ನ ಹೇಳಿ ನಾವು ಬಹಳಷ್ಟು ನಡಿಲಕ್ಕಾಗ್ಲಿಲ್ಲ, ಸ್ವಲ್ಪ ಆದ್ರೂ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎನ್ನುವಂತ ಮನೋಭಾವನೆಯನ್ನ ತಮ್ಮ ಮುಂದೆ ವ್ಯಕ್ತಪಡಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.